ಹೇ, ದಿಸ್ ಇಸ್ ಕನ್ನಡ ರ್ಯಾಪರ್ ಚಂದನ್ ಶೆಟ್ಟಿ. ಎಲ್ಲರಿಗೂ ಹಾಯ್. ಆಫ್ಟರ್ ಲಾಂಗ್ ಟೈಮ್ ಮತ್ತೆ ಲೈವ್ ಬಂದಿದ್ದೀನಿ. ಪ್ರತಿ ಸಲ ಲೈವ್ ಬರಬೇಕಾದ್ರೂ ನಾನು ಇನ್ನೊಂದು ಸ್ಪೆಷಾಲಿಟಿ ಇಟ್ಕೊಂಡೆ ಲೈವ್ ಬರೋದು. ಸುಮ್ಮ ಸುಮ್ಮನೆ ಲೈವ್ ಬರೋಕ್ಕೆ ಹೋಗೋದಿಲ್ಲ. ಇವತ್ತು ಕೂಡ ಒಂದು ಸ್ಪೆಷಾಲಿಟಿ ಇಟ್ಕೊಂಡೇ ನಾನು ಲೈವ್ ಬಂದಿದ್ದೀನಿ. ಏನು ಸ್ಪೆಷಾಲಿಟಿ ಅಂತಂದರೆ ಹೇಳ್ತೀನಿ, ಸದ್ಯದಲ್ಲೇ ಹೇಳ್ತೀನಿ. ಇನ್ನೂ ಸ್ವಲ್ಪ ವ್ಯೂವರ್ಸ್ ಜಾಸ್ತಿ ಆಗಬೇಕು. ಓಕೆ, ಕಮಾನ್ ಪೀಪಲ್, ಸ್ಟಾರ್ಟ್ ವಾಚಿಂಗ್ ಮೈ ವಿಡಿಯೋ. ಈಗ ಲಾಟ್ ಆಫ್ ಸರ್ಪ್ರೈಸಸ್ ಟುಡೇ. ಒಳ್ಳೆ ಸರ್ಪ್ರೈಸ್ ಕೊಡ್ತೀನಿ ಇವಾಗ ನಿಮಗೆ. ಇಟ್ಸ್ ಲೈಕ್ ಒನ್ ಅಮೇಝಿಂಗ್ ಸರ್ಪ್ರೈಸ್. ಐ ವಾಸ್ ವೇಟಿಂಗ್ ಫಾರ್ ದಿಸ್ ಫ್ರಮ್ ಲಾಂಗ್ ಟೈಮ್. ಬಿಗ್ ಬಾಸಿಂದ ಬಂದಮೇಲೆ ಈ ದಿನಕ್ಕೋಸ್ಕರ ತುಂಬ ಕಾಯ್ತಾ ಇದ್ದೆ. ಯಾವಾಗಪ್ಪ ಬರುತ್ತೆ, ಯಾವಾಗಪ್ಪ ಈ ದಿನ ಬರುತ್ತೆ ಅಂತ ಐ ವಾಸ್ ಲೈಕ್ ವೇಟಿಂಗ್. ಆ್ಯಂಡ್ ಫೈನಲಿ ದ ವೇಟ್ ಈಸ್ ಓವರ್. ಆ್ಯಂಡ್ ಓಕೆ, ಗೆಸ್ ಮಾಡಿ ನೋಡೋಣ ಏನಿರ್ಬೋದು. ಸರ್ಪ್ರೈಸ್ ಇದೆ ಇವಾಗ ನಿಮಗೊಂದು, ಏನಂತ ಗೆಸ್ ಮಾಡಿ ನೋಡೋಣ. ಯಾರಾದರೂ ಗೆಸ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ? ಕಮ್ ಆನ್, ಕ್ವಿಕ್ ಗೆಸ್. 1000 ಆಯಿತು. ಓಕೆ, ಇವಾಗ 700 ಜನ ನೋಡ್ತಾ ಇದ್ದಾರೆ. ಇವಾಗ 1000 ಆದ ತಕ್ಷಣ ರಿವೀಲ್ ಮಾಡ್ತೀನಿ. ಓಕೆನಾ? ಕಮಾನ್ ಗೈಸ್ ಸ್ಟಾರ್ಟ್ ಗೆಸ್ಸಿಂಗ್. ಓಕೆ, 8:30. ಓಕೆ, ಎಲ್ಲರದು ಊಟ ಆಯಿತು ಅಂತ ಹೇಳ್ಕೊಳ್ತೀನಿ. ಎಲ್ಲ ಊಟ ಮಾಡಿದ್ರೆ ಇವಾಗ ನಾನು ಪ್ರೆಸೆಂಟ್ಲಿ, ಓಕೆ ಒಂದು ಹಿಂಟ್ ಕೊಡ್ತೀನಿ ಏನಿರ್ಬೋದು ಅಂತ. ನಾನು ಇವಾಗ ಮೈಸೂರಲ್ಲಿದ್ದೀನಿ, ಅಟ್ ಪ್ರೆಸೆಂಟ್ಲಿ ಮೈಸೂರಲ್ಲಿದ್ದೀನಿ. ಓಕೆ, ದ ವೇಟ್ ಈಸ್ ಓವರ್ ಫೈನಲಿ. ಆ್ಯಂಡ್ ಆರ್ ಯು ರೆಡಿ ಟು ಟೇಕ್ ದ ಸರ್ಪ್ರೈಸ್ ಗೈಸ್? ಓಕೆ, ಓ ಮೈ ಗಾಡ್, ಫೈನಲಿ. ಓಕೆ ಓಕೆ, ಎಲ್ಲ ಎಲ್ಲರಿಗೂ ಹಾಯ್. ಎಲ್ಲ ಕರ್ನಾಟಕ ಜನತೆಗೆ ಕೂಡ ಹಾಯ್. ಇವತ್ತು ನಾನು ಇವಾಗ ನಿವೇದಿತ ಮನೆಯಲ್ಲಿದ್ದೀನಿ. ತುಂಬಾ ದಿನದಿಂದ ವೇಟ್ ಮಾಡ್ತಿದ್ದೆ ಯಾವಾಗ ಸಿಗ್ತಾಳೆ ನಿವಿ ಅಂತ. ಸುಮಾರು ಕಡೆ ಸಿಗ್ಬೇಕಾಗಿತ್ತು, ಅದು ಕಾಲೇಜ್ ಇವೆಂಟ್ಸ್ ಗಳಲ್ಲಿ, ಬಟ್ ಮಿಸ್ ಆಗ್ಬಿಡ್ತು. ಆ ಕಡೆ ಈ ಕಡೆ ಆಗ್ತಾ ಇತ್ತು. ಹಂಗಾಗಿ ಇವತ್ತು ಮೈಸೂರಲ್ಲಿ ಬೆಳಗ್ಗೆ ಬಂದೆ, ಸಾರಿ ನೆನ್ನೆ ನೈಟೇ ಬಂದೆ. ಬಂದು ಹಾಲ್ಟ್ ಆಗಿ ಬೆಳಗ್ಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿಂದ ಇವಾಗ ಸೈಲೆಂಟ್ ಶೋರ್ಸಲ್ಲಿ ಇದ್ದೀನಿ. ಎನಿಬಡಿ ವಾಂಟ್ಸ್ ಟು ಮೀಟ್ ಮೀ, ಗೇಟ್ ನಂಬರ್ 4, 7:30 to 8:30 ಸಿಗ್ತೀನಿ. ಯಾರ್ಯಾರು ನೋಡಬೇಕು ಅಂತ ಅನ್ಸುತ್ತೆ ದಯವಿಟ್ಟು ಬನ್ನಿ. ಸೈಲೆಂಟ್ ಶೋರ್ಸ್ ಗೇಟ್ ನಂಬರ್ 4 ಇರ್ತೀನಿ ನಾನು. ಲೆಟ್ಸ್ ಪಾರ್ಟಿ. ಮತ್ತೆ ಏನಿವಿ ಸಮಾಚಾರ? ಏನಲ್ಲ ಚಂದನ್, ಹೇಳ್ಬೇಕು ಹೇಗ, ನನಗಂತೂ ಫುಲ್ ಖುಷಿ ಆಯ್ತು. ಸಡನ್ ಸರ್ಪ್ರೈಸ್ ಗೊತ್ತಾ, ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ, ಬಟ್ ಸಡನ್ ಆಗಿ ಬಂದ್ರು ಅಂತ. ಸೊ ನಂಗೆ ತುಂಬ ಖುಷಿ ಆಯ್ತು ಚಂದನ್. ಹೌದಾ? ಖುಷಿ ನನಗೂ ತುಂಬ ಖುಷಿ ಆಯಿತು. ಆಮೇಲೆ ಇನ್ನೊಂದು ಬೇಜಾರು ಏನು ಅಂತ ಹೇಳಿದ್ರೆ, ಏನು ಓಕೆ ಬೇಜಾರು ಏನಂತ ಹೇಳಿದ್ರೆ, ಬಿಗ್ ಬಾಸ್ ಮನೆ ಬೆಂಕಿಯಲ್ಲಿ ಸುಟ್ಟೋಗ್ಬಿಟ್ಟಿದೆ. ಆಲ್ಟರ್ ಮಾಡಿ ಬೇರೆ ತರ ಇಂಟೀರಿಯರ್ಸ್ ಎಲ್ಲ ಮಾಡ್ತಾರೆ, ಬಟ್ ಸ್ಪೇಸ್ ಹಂಗೆ ಇರ್ತಾ ಇತ್ತು. ಬಟ್ ಇವಾಗ ಕಂಪ್ಲೀಟ್ಲಿ ಡಿಸ್ಟ್ರಾಯ್ ಆಗಿರೋದ್ರಿಂದ ಅದನ್ನ ಮತ್ತೆ ಫಸ್ಟ್ ಇಂದ ರೀಬಿಲ್ಡ್ ಮಾಡ್ಬೇಕು. ಬಟ್ ಎಲ್ಲೋ ಒಂದ್ ಕಡೆ ಅದು ಸೀಸನ್ 5 ದ ಬೆಸ್ಟ್ ಸೀಸನ್ ಅಂತ ಎಲ್ಲ ಹೇಳ್ತಾರೆ. ಅದ್ ಬಂದ ತಕ್ಷಣ ಹಿಂಗಾಗಿರೋದು ತುಂಬಾ ಬೇಜಾರಾಗ್ತಾ ಇದೆ. ಓಕೆ, ಬಟ್ ಏನು ಮಾಡೋಕ್ಕಾಗಲ್ಲ, ಇಟ್ಸ್ ಆಲ್ ರಿಟರ್ನ್ ಫೇಟ್. ನೋ, ಬಟ್ ಸ್ಟಿಲ್ ನನಗೆ ನಿಜವಾಗ್ಲೂ ಬಿಲೀವೇ ಮಾಡಲಿಲ್ಲ ನಾನು ಕಾಲ್ ಬಂದಾಗ. ಗೊತ್ತಾ, ನೀನು ಮೆಸೇಜ್ ಮಾಡಿದೆ ಗೊತ್ತಾ ನನಗೆ, ಏನು ಹೇಳು, ಬಿಗ್ ಬಾಸ್ ಹೌಸ್ ಇಸ್ ಆನ್ ಫೈರ್ ಅಂತ. ನಾನೇನಂತ ಹೇಳಿ, ನಿಂಗೆ ಏನು ಡ್ರೀಮ್ ಅಲ್ಲ ಅಂತ. ಡ್ರೀಮ್ ಅಂತ ಬಿಕಾಸ್ ಇವಳಿಗೆ ಅವಾಗವಾಗ ಏನೋ ಕನ್ಸು ಬಿದ್ದಾಗೆಲ್ಲ ಹೇಳ್ತಾ ಇರ್ತಾಳೆ, ಹಂಗೆ ಕನ್ಸು ಬಿತ್ತು ಅಂತ, ಹಂಗೆ ಹಿಂಗೆ ಅಂತ. ಸೊ ಅದೇ ಥರ ಏನೋ ಕನ್ಸೇನೋ ಬಿದ್ದುಬಿಟ್ಟಿರಬೇಕು ಅಂತ ಅಂದ್ಕೊಂಡು ಹಂಗಂದೆ. ಮತ್ತೆ ಇನ್ನೇನು ಸಮಾಚಾರ? ಏನಿಲ್ಲ ಚಂದನ್, ಹೇಳಬೇಕು ಅಷ್ಟೇ. ಮೈಸೂರಲ್ಲಿರೋ ಎಲ್ಲ ನನ್ನ ಫ್ರೆಂಡ್ಸ್ಗೂ ಹಾಯ್, ಮತ್ತು ಎಲ್ಲ ಕರ್ನಾಟಕ ಜನತೆಗೂ ಹಾಯ್. ಮತ್ತೆ ಏನೋ ಹೇಳ್ತಾನೆ ಇರಲೇಬೇಕು ನಾನು. ಬಿಗ್ ಬಾಸಲ್ಲಿ ಯಾರ್ಯಾರು ವೋಟ್ ಮಾಡಿ ನನಗೆ ವಿನ್ ಆಗೋಕ್ಕೆ ಸಪೋರ್ಟ್ ಮಾಡಿದ್ರೆ ಎಲ್ಲರಿಗೂ ಥ್ಯಾಂಕ್ಸ್.
ಹೌದು, ಸೇಮ್ ಹಿಯರ್. ನಾನು ವಿನ್ ಆಗಿಲ್ಲ, ಬಟ್ ಅಂದ್ರೂ ಕೂಡ ವಿನ್ ಆಗಿದ್ದಷ್ಟೇ ಖುಷಿ ಇದೆ, ಬಿಕಾಸ್ ನಾನು ಟಾಪ್ 5 ಬರಬೇಕು ಅಂತಾನೆ ಹೇಳ್ತಿದ್ದಲ್ವಾ. ಸೊ ಅಷ್ಟೇ ಹ್ಯಾಪಿ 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 ಫೀಲ್ ಅಲ್ಲ. ನಾನು ಪಟ್ಟಿದಲ್ಲ ಮತ್ತೆ ಮತ್ತೆ ಏನ್ ಅನ್ಸ್ತು ಬಂದಿದ್ದು ಆಫ್ಟರ್ ಲಾಂಗ್ ಆಫ್ಟರ್ ಲಾಂಗ್ ಟೈಮ್ ನೋಡ್ತಿರೋದಲ್ಲ. ಯಾವಾಗ ಅವತ್ತು ಫಿನಾಲೆ ಆದ್ಮೇಲೆ ನೋಡೇ ಇಲ್ಲ, ನೋಡೇ ಇಲ್ಲ. ಏನ್ ಫುಲ್ ಹಾರ್ಟ್ ಶವರ್ ಆಗ್ತಾ ಇದೆ. ಎಲ್ಲರಿಗೂ ಥ್ಯಾಂಕ್ಸ್, ಯಾರ್ಯಾರು ಕಮೆಂಟ್ ಮಾಡ್ತಾ ಇದ್ದೀರಾ, ಯಾರ್ಯಾರು ಲೈಕ್ ಮಾಡ್ತಾ ಇದ್ದೀರಾ, ಯಾರ್ಯಾರು ನೋಡ್ತಾ ಇದ್ದೀರಾ, ಎಲ್ಲರಿಗೂ ಥ್ಯಾಂಕ್ಸ್. ಓಕೆ, ಇವ್ರ ಮಮ್ಮಿ ಬಿರಿಯಾನಿ ಮಾಡಿದ್ರು, ಚಿಕನ್ ಬಿರಿಯಾನಿ ತಿಂದೆ ಇವಾಗ, ಚೆನ್ನಾಗಿತ್ತು. ಮತ್ತೆ ರಾತ್ರಿಗೂ ಬಾಕ್ಸ್ಗೆ ಹಾಕ್ಕೊಡಿ ಅಂತ ಹೇಳಿದೆ, ರಾತ್ರಿಗೂ ಬಾಕ್ಸ್ಗೆ ಹಾಕ್ಕೊಟ್ಟಿದಾರ ಆಂಟಿ, ಅದನ್ನು ತಿಂತೀನಿ ನೈಟ್. ಆಮೇಲೆ ಇದು ನಂಗೆ ಆಕ್ಚುಲಿ ಚಂದ ನೀನ್ ಗೊತ್ತಾ, ನಂಗೆ ಹೇಳ್ಬೇಕಿತ್ತು ತಾನೇ ಮುಂಚೆನೆ ಬರ್ತೀನಿ ಅಂತ. ನನ್ ಸ್ವಲ್ಪ ಬೇಗನಾದ್ರೂ ಬರ್ತಿದ್ದೆ ಕಾಲೇಜ್ ಅಂತ. ಸುಮ್ನೆ ನಾಟಕ ಮಾಡ್ತಾಳ ಇದೆಲ್ಲ, ನಾಟಕ ಅಂತ ನನ್ನ ಫ್ರೆಂಡ್ಸ್ ಬಿಲೀವ್ ಮಾಡಲ್ಲ ಚಂದ. ಏನಂತ? ಹೌದು, ನಾನು ಏನ್ ನಾಟಕ ಮಾಡಿದೆ? ನೀನು ಮೆಸೇಜ್ ಮಾಡಿದ್ರೆ ಏನು ಮೆಸೇಜ್ ಮಾಡಿದ್ರೆ ಕರೆಕ್ಟ್ ಆಗಿ ನೀನು ಏನು ಹೇಳೋದೇ ಇಲ್ಲ. ಎಷ್ಟೊತ್ತಿ ಕ್ಲಾಸ್ ಮುಗಿದ ಏನ್ ಗೊತ್ತಾ, ನಾ ಕಾಲೇಜಲ್ಲಿ ಇರ್ತೀನಿ, ನಾನು ಕಾಲೇಜಲ್ಲಿ ಇರ್ಬೇಕಾದ್ರೆ ನಾನು ಫೋನ್ ಯೂಸ್ ಮಾಡ್ಲಾದೆ. ಇದು ಯಾವ್ದೋ ಕಮೆಂಟ್ ಓದೆ ನೀವು. ಏನಂತ? ನಿಮ್ ಮ್ಯಾರೇಜ್ ಯಾವಾಗ ಅಂತ. ಇಲ್ಲಿ ಯಾರೋ ಕಮೆಂಟ್ ಮಾಡ್ತಾ ಇದ್ರು. ಆತರ ಪ್ಲಾನ್ಸ್ ಏನೂ ಇಲ್ಲ. ವಿ ಆರ್ ಜಸ್ಟ್ ವಿ ಆರ್ ವೆರಿ ಗುಡ್ ಫ್ರೆಂಡ್ಸ್, ವೆರಿ ವೆರಿ ಸ್ವೀಟ್ ಫ್ರೆಂಡ್ಸ್. ಯೆಸ್, ಆತರದ ಏನೋ ಪ್ಲಾನ್ ಇಲ್ಲ ಸದ್ಯಕ್ಕೆ. ಅಲ್ಲ ಅಮ್ಮ, ಸದ್ಯಕ್ಕಂದ್ರೆ ಇಲ್ಲ, ಆತರ ಪ್ಲಾನ್ ಏನೂ ಇಲ್ಲ. ಗೊತ್ತಿಲ್ಲ ಏನಾಯ್ತು ನಿನ್ಗೆ, ನಾನು ಏನ್ ಹೇಳ್ತಾ ಇದ್ದೀನಿ ಇವಾಗ. ಅಲ್ಲ, ಆತರ ದೇರ್ ಇಸ್ ನೋ ಪ್ಲಾನ್ಸ್, ಆತರ ಏನು ಪ್ಲಾನ್ಸ್ ಇಲ್ಲ. ಆಸ್ ಇಫ್ ನಾವ್ ಅಂತ ಹೇಳ್ತಾರಲ್ಲ, ಅದನ್ನ ಆತರ ಆತರ ಏನು ಇಲ್ಲ. ವಿ ಆರ್ ಜಸ್ಟ್ ವೆರಿ ಗುಡ್ ಫ್ರೆಂಡ್ಸ್ ಅಷ್ಟೇ. ಯಾ, ಆಕ್ಚುಲಿ ನಮ್ಗೆನೆ ವಿಡಿಯೋಸ್ ಎಲ್ಲ ನೋಡ್ಬೇಕಾದ್ರೆ, ಯಾವ್ದು ಬಿಗ್ ಬಾಸ್ ಚಿಕ್ಕ ಚಿಕ್ಕದು ಶಾರ್ಟ್ ವಿಡಿಯೋಸ್ ನೋಡಿ ನಮ್ಗೆ ಎಷ್ಟು ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿದೆ ಅಂತ ಕಾನ್ವರ್ಸೇಷನ್ ನಾವಿಬ್ರು ಮಾತಾಡ್ತಿದ್ದೆ. ಅಲ್ಲಿ ಗೊತ್ತಾಗ್ತಿರ್ಲಿಲ್ಲ, ಸುಮ್ಮನೆ ನಾರ್ಮಲ್ ಆಗಿ ಮಾತಾಡ್ತಿದ್ವಿ. ಓಕೆ, 6000 ಪೀಪಲ್ ಆರ್ ವಾಚಿಂಗ್ ಅದು ನಾವು. ಓಕೆ, ಎಂಡ್ ಮಾಡೋಣ. ಎಂಡ್ ಮಾಡುತ್ತಾ? ಏನು ಮಾತಾಡ್ತಿಲ್ಲ ನಾವು. ಸರಿ, ಓಕೆ, ನಾನು ಸ್ವಲ್ಪ ನೀವು ಜೊತೆ ಮಾತಾಡ್ಕೊಂಡು ನಾನು ಹೊರಡ್ತೇನೆ. ಎಲ್ಲರಿಗೂ ಬಾಯ್ ಬಾಯ್, ಹ್ಯಾವ್ ಅ ಗುಡ್ ಟೈಮ್.